ವೀಕ್ಷಕರೇ, ಆಂಕರ್ ಚಿತ್ರದ ಬಗ್ಗೆ ಎಷ್ಟೊತ್ತು ಚಿತ್ರದ ನಾಯಕ ನಟ ಮನ್ವಿತ್ ಅವರು ಮಾತನಾಡಿದ್ರು. ಈಗ ಚಿತ್ರದ ಡೈರೆಕ್ಟರ್ ಆಗಿರುವಂತಹ ನಟರಾಜ್ ರಂಗಾಯಣ ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಅವರ ಹತ್ರ ಮಾತಾಡೋಣ. ಸರ್ ನಮಸ್ತೆ, ವೆಲ್ಕಮ್ ಟು ದ ಶೋ. ಸರ್, ಆಂಗರ್ ಎನ್ನುವಂಥ ಒಂದು ಚಿತ್ರನ ನೀವು ತಯಾರು ಮಾಡಿದ್ದೀರಾ. ಸೊ ಒಂದು ವಿಭಿನ್ನವಾದಂಥ ಒಂದು ಕಾನ್ಸೆಪ್ಟ್, ಕೋಪ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಆಗತ್ತೆ ಎನ್ನುವಂಥ ಒಂದು ಸಣ್ಣ ಎಳೆ ಇಟ್ಕೊಂಡು ನೀವು ಕತೆ ರೆಡಿ ಮಾಡಿರೋದು. ಯಾಕೆ ಈ ಕಾನ್ಸೆಪ್ಟ್ ಹೆಂಗೆ ಬಂತು ನಿಮ್ಮ ಮೈಂಡಿಗೆ? ಬೇರೆ ಬೇರೆ ಕತೆಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದಿತ್ತು, ಬಟ್ ಇದರಲ್ಲಿ ಒಂದು ಮೆಸೇಜ್ ಕೊಡುವಂಥದ್ದು ಕೂಡ ಎದ್ದು ಕಾಣಿಸ್ತಾ ಇದೆ ಸಿನಿಮಾದಲ್ಲಿ. ಹೆಂಗೆ ಬಂತು ನಿಮಗೆ ಥಾಟು? ಮೇಡಮ್, ನಮಗೆ ಒಂದಿಷ್ಟು ನಾನು ಒಂದು ಇನ್ಸಿಡೆಂಟ್ಗಳನ್ನ ನಾನು ಅಲ್ಲಿ ಇಲ್ಲಿ ನೋಡಿದ್ದೆ. ಕಾನ್ಸಿಕ್ವೆನ್ಸಸ್ ಆಫ್ ಆ್ಯಂಗರ್ ಯಾವ ಮಟ್ಟಕ್ಕೆ ಹೋಗುತ್ತೆ, ಎಷ್ಟು ಯಾವ ಲೆವೆಲ್ಗೆ ಹೋಗುತ್ತೆ ಅಂತ ನನಗೆ ಅನ್ನಿಸ್ತು. ಆಮೇಲೆ ಇನ್ಫ್ಯಾಕ್ಟ್ ಹೇಳಬೇಕು ಅಂತ ಅಂದರೆ ನಮ್ಮ ಹೀರೋ ಕೂಡ ಒಂದು ಸ್ವಲ್ಪ ಅವರು ಶಾರ್ಟ್ ಟೆಂಪರು, ಅಟ್ ದ ಸೇಮ್ ಟೈಮ್ ನಂದು ಅದೇ ಪ್ರಾಬ್ಲಮ್ಮು, ನಂದು ಭಯಂಕರ ಆ್ಯಂಗರ್ ಇಶ್ಯೂಸು. ಅದೇನೋ ಒಂದು ಕಡೆ ಅದು ನಮಗೂ ಅವ್ರಿಗೂ ಕನೆಕ್ಟ್ ಆಗಿಬಿಡ್ತು. ನನಗೆ ಯಾಕೆ ಹೇಳಬಾರ್ದು ಈ ಥರದ ಒಂದು ಕಾನ್ಸಿಕ್ವೆನ್ಸಸ್ಸು, ಏನಾರು ಆಯಿತು ಅಂದರೆ ಯಾವ ಲೆವೆಲ್ಗೆ ಹೋಗುತ್ತೆ, ಏನೇನಾಗುತ್ತೆ, ಇದನ್ನು ಒಂದು ಜನಗಳಿಗೆ ತಿಳಿಸ್ಬೇಕು ಅಂತ ಬಂತು. ಸೊ ಹಂಗಾಗಿ ಇದನ್ನು ಮಾಡೋಣ, ಚೆನ್ನಾಗಿದೆ, ತುಂಬ ಸ್ಟ್ರಾಂಗ್ ಇದೆ, ಒಂದು ಎಲಿಮೆಂಟ್ ಸ್ಟ್ರಾಂಗ್ ಎಲಿಮೆಂಟ್ ಇದೆ, ಅದನ್ನು ನಾವು ಅಷ್ಟೇ ಪ್ಯಾಷನೇಟಾಗಿ ಸ್ಟ್ರಾಂಗಾಗಿ ನಾವು ತೋರಿಸ್ತು ಅಂದರೆ ಆಡಿಯನ್ಸ್ಗೆ ರೀಚ್ ಆಗುತ್ತೆ. ಒಂದು ಮೂವಿ ಅಂತ ಅಂದರೆ ಒಂದು ಎಮೋಷನ್ಸು, ಅಂದೇನು ಬಂಡಲ್ ಆಫ್ ಎಮೋಷನ್ಸು, ಆ ಎಮೋಷನ್ಸು, ಅಷ್ಟು ಎಮೋಷನ್ಸು ಈ ಕಥೆಲಿ ಇದೆ, ಈ ಸಬ್ಜೆಕ್ಟಲ್ಲಿ ಇದೆ. ಸೊ ಅದಕ್ಕೆ ನನಗೆ ನನಗೆ ಬಂದ್ಬಿಡ್ತು ಅದು, ಇಲ್ಲ ಮಾಡಿದ್ರೆ ಇದನ್ನೇ ಮಾಡಬೇಕು, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಒಂದು ಸಲ ನಾನು ಅವ್ರಿಗೆ ಹೇಳಿದೆ. ಅವ್ರಿಗೂ ಅದು ನಮ್ಮ ಹೀರೋ ಸಾಹೇಬ್ರಿಗೂ ಕನೆಕ್ಟ್ ಆಯಿತು ಚೆನ್ನಾಗಿ. ಇಲ್ಲ ಮಾಡೋಣ ನಟರಾಜ್, ಇದೇ ಚೆನ್ನಾಗಿದೆ, ಆಯಿತು ಮಾಡೋಣ ಅಂದ್ಬಿಟ್ಟು ಎಲ್ಲ ಒಪ್ಕೊಂಡ್ರು ಮೇಡಮ್, ಮಾಡಿದ್ದೀವಿ. ಓಕೆ. ಸೊ ಹಾಗಾದರೆ ನಿಮಗೂ ರಿಯಲ್ ಲೈಫಲ್ಲಿ ತುಂಬ ಕೋಪ ಬರುತ್ತೆ. ಸೊ ಯಾಕೆ ಕೋಪ ಮಾಡಿಕೊಂಡೆ ನಾನು ತುಂಬ ಸತಿ ಸಫರ್ ಮಾಡಿರೋದುಂಟು ಹಾಗಿದ್ರೆ? 100% ಮೇಡಮ್, ತುಂಬ ಸಲ ಮಾಡಿದ್ದೀವಿ. ಏನಕ್ಕೆ ಅಂದರೆ ಒಂದ್ಸಲ ನೋಡಿ, ಅದು ಹೆಂಗೆ ಅಂತಂದರೆ ನಾವು ಸುಮ್ಮ ಸುಮ್ಮನೆ ಏನು ಕೋಪ ಮಾಡ್ಕೊಳಕ್ಕೆ ಹೋಗಲ್ಲ, ಅದು ಸಿಲ್ಲಿ ಆಗುತ್ತೆ, ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ಮಾಡ್ಕೊಳಕ್ಕೆ ಹೋಗಲ್ಲ, ನಮ್ಗೆ ಗೊತ್ತು ಅದು. ಕೆಲವರು ಮಾಡ್ಕೊಳ್ತಾರೆ, ಒಂದು ವಸ್ತು ಈ ಕಡೆಯಿಂದ ಆ ಕಡೆ ಹೋದ್ರೆ ಸಿಟ್ಟು ಮಾಡ್ಕೊಳ್ಳೋರು ಇದ್ದಾರೆ, ಅದು ಸಿಲ್ಲಿ ಬಿಡಿ, ಅದು ಆ ಮೆಚುರಿಟಿ ಇಲ್ಲ ಅಂತ ಅದು. ಬಟ್ ನಮ್ಮ ಕೆಲವು ವಿಷಯಗಳಲ್ಲಿ ಏನಾಗುತ್ತೆ, ಕೆಲವು ಯೂತ್ಸ್ ವಿಷಯಗಳು, ಕೆಲವು ವ್ಯಕ್ತಿ ವಿಷಯಗಳು ಏನಾಗುತ್ತೆ ಅಂದರೆ, ಏನೋ ದಿ ಆರ್ ದ ಬೈ ಪ್ರಾಡಕ್ಟ್ ಆಫ್ ಸೊಸೈಟಿ. ಆ ಸೊಸೈಟಿ ಇರುತ್ತಲ್ಲ, ಆ ಸುತ್ತಮುತ್ತ ಅವ್ರಿಗೆ ಪಾಪ ಅವರಷ್ಟು ಕೂಲಾಗಿರ್ತಾರೆ, ಬಟ್ ಅದು ಪ್ರವೋಕ್ ಮಾಡ್ತಾರೆ ಅವರು. ಅದು ಇವ್ರಲ್ಲದೆ ಇರೋ ತಪ್ಪಿಗೆ ಅವರು ಸಫೇರ್ ಆಗಬೇಕಾದಂಥ ಒಂದಿಷ್ಟು ಸಿಚುವೇಶನ್ಸ್ಗಳು ಇದೆ, ಅದೆಲ್ಲ ಒಂದಿಷ್ಟು ನಾನು ನೋಡಿದ ನಮಗೂ ಅನುಭವಗಳಾಗಿದೆ. ಸೊ ಹಂಗಾಗಿ ನನ್ನ ವಿಷಯದಲ್ಲೂ ಹಂಗೇನೆ ಆಗಿದ್ದು. ನಾವೆಲ್ಲ ಅದು ಹೇಳಕ್ಕಾಗಲ್ಲ, ತುಂಬ ಕಷ್ಟದಿಂದ ತುಂಬ ನೋವಿಂದ ನಾವು ಬೆಳ್ಕೊಬಂದಿರೋದು, ಜೀವನ ಮಾಡ್ಕೊಂಡು ಏನೋ ಈ ಲೆವೆಲ್ಗೆಲ್ಲ ಬಂದಿದ್ದೀವಿ ಅಂದರೆ ಅದು ತುಂಬ ಅನುಭವಿಸಿದ್ದೀವಿ ನಾವು, ತುಂಬ ಬ್ಯಾಕ್ಗ್ರೌಂಡ್ ತುಂಬ ಇದೆ, ತುಂಬ ಇದೆ. ಸೊ ಇವೆಲ್ಲ ನಾವು ನೋಡಿಕೊಂಡು ಬಂದಿರೋದ್ರಿಂದ ನಮಗೆ ಇದು ಮಾಡಬೇಕು ಅಂತ. ಓಕೆ. ಸೊ ನೀವು ಫಸ್ಟ್ ಸಿನಿಮಾ ಇದು ನೀವು ಡೈರೆಕ್ಟ್ ಮಾಡಿರೋದು, ಸೊ ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ನೀವು ರಂಗಾಯಣದಲ್ಲಿ ಕೆಲಸ ಮಾಡಿದ್ರಿ, ಸೊ ಅಲ್ಲಿಂದ ನಿಮ್ಗೆ ಹೆಂಗೆ ಒಂದು ಹೆಲ್ಪ್ ಆಯಿತು ಈ ಒಂದು ಸಿನಿಮಾ ಮಾಡೋದಕ್ಕೆ ಅಂತ? ಮೇಡಮ್, ನನಗೆ ಮೊದಲಿಂದನೂ ಸಿನಿಮಾ ಅಂದರೆ ತುಂಬ ಪ್ಯಾಷನ್ನು. ನಾನು ಆ್ಯಕ್ಚುಲಿ ಓದಿ ಎಲ್ಲ ಬೇರೆ ಕಡೆ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಎಚ್ ಡಿ ಎಫ್ ಸಿ ಬ್ಯಾಂಕ್ ಎಲ್ಲ ಮಾಡ್ತಾ ಇದ್ವಿ, ಬಟ್ ನಾನು ಮೊದಲಿಂದನೂ ನನ್ನ ಚಿಕ್ಕದ್ರಿಂದನೂ ನನಗೆ ಸಿನಿಮಾ ಅಂದರೆ ವೆರಿ ಪ್ಯಾಷನೇಟು. ಸೊ ಹಂಗಾಗಿ ನಾನು ಮೈಸೂರಲ್ಲೇ ಓದ್ತಾ ಇದ್ದೆ, ಅವಾಗೆಲ್ಲ ನನಗೆ ರಂಗಾಯಣ ಒಂದಿಷ್ಟು ಎಲ್ಲ ಒಂದಿಷ್ಟು ಕಾಂಟ್ಯಾಕ್ಟ್ ಇತ್ತು, ಅವ್ರ ಇವ್ರ ವ್ಯಕ್ತಿಗಳು ಕಲಾವಿದರು ಅವರು ಇವರೆಲ್ಲ ಹೋಗಿ ಒಂದ್ಸಲಿ ಇಲ್ಲ ಇದೊಂದ್ಸಲಿ ಮಾಡೋಣ ಅಂದ್ಬಿಟ್ಟು ಹೋಗಿ ರಂಗಾಯಣಕ್ಕೆಲ್ಲ ಒಂದ್ಸಲಿ ಜಾಯ್ನ್ ಆದೆ. ಅಲ್ಲಿ ಒಂದು ವರ್ಷ ಡಿಪ್ಲೊಮಾ ಕೋರ್ಸ್ ಮಾಡಿದೆ. ಅಲ್ಲಿ ನನಗೆ ಒಂದಿಷ್ಟು ಒಳ್ಳೊಳ್ಳೆ ವ್ಯಕ್ತಿಗಳೆಲ್ಲ ಪರಿಚಯ ಆದರು ಮೇಡಮ್, ನಮ್ಗೆ ಒಳ್ಳೆ ಗುರುಗಳೆಲ್ಲ ಸಿಕ್ಕಿದ್ರು. ನಮ್ಮ ಮಂಡ್ಯ ರಮೇಶ್ ಅಂತವರು, ಆಮೇಲೆ ನಮ್ಮ ಮಂಜುನಾಥ್ ಬೆಳಕೆರೆ ಅಂತವರು, ಪ್ರಶಾಂತ್ ಹಿರೇಮಠ್ ಅಂತವರು, ಆಮೇಲೆ ಎಮ್ ಎಸ್ ಸತ್ಯ ಅವರು, ಎಲ್ಲ ಇಂಥ ದೊಡ್ಡ ದೊಡ್ಡ ಘಟಾನುಘಟಿ ಕಲಾವಿದರು ಅವರೆಲ್ಲ. ಅಂಥವ್ರಿಂದ ಒಂದಿಷ್ಟು ವಿದ್ಯೆಗಳೆಲ್ಲ ಕಲಿತು, ಪರ್ಫಾರ್ಮೆನ್ಸ್ ಹೆಂಗಿರಬೇಕು, ಆ್ಯಕ್ಟಿಂಗ್ ಹೆಂಗಿರಬೇಕು, ಒಂದು ಲೈಟಿಂಗ್ ಪ್ಯಾಟರ್ನ್ಸ್ ಯಾವ ಥರ ಇರಬೇಕು, ಸೆಟ್ ಡಿಸೈನ್ ಅಂತ ಅಂದರೆ ಯಾವ ಥರ ಇರಬೇಕು, ಮೇಕಪ್ ಹೇಗಿರಬೇಕು, ಮೂಮೆಂಟ್ಗಳು ಆ್ಯಕ್ಷನ್ ಹೆಂಗಿರಬೇಕು, ಮೂಮೆಂಟ್ ಯಾವ ಥರ ಇರಬೇಕು, ಡೈಲಾಗ್ಸ್ ಡೆಲಿವರಿ ಯಾವ ಥರ ಇರಬೇಕು, ಅದನ್ನು ನೀವು ತೋರಿಸೋದನ್ನ ಎಷ್ಟು ಎಫೆಕ್ಟಿವ್ ಆಗಿ ತೋರಿಸ್ಬೇಕು, ಇದನ್ನೆಲ್ಲ ಸೂಕ್ಷ್ಮ ಅಂದರೆ ಸೂಕ್ಷ್ಮ ವಿಷಯಗಳನ್ನ ಕಲ್ತಿದ್ದು ನಾನು ರಂಗಾಯಣದಲ್ಲಿ ಮೇಡಮ್. ಐ ಆಮ್ ವೆರಿ ಗ್ರೇಟ್ಫುಲ್ ಫಾರ್ ಮೈ ಇನ್ಸ್ಟಿಟ್ಯೂಷನ್, ತುಂಬ ಕಲಿಸ್ಕೊಟ್ಟಿದೆ. ಆ ಸ್ಕಿಲ್ಗಳನ್ನೆಲ್ಲ ನಾನು ಇಲ್ಲೇ ನನ್ನ ಸಿನಿಮಾದಲ್ಲ ನಾನು ಅಪ್ಲೈ ಮಾಡಿದ್ದೀನಿ. ಓಕೆ. ಓವರಾಲ್ ಸಿನಿಮಾ ಕಂಪ್ಲೀಟ್ ಆದಮೇಲೆ ನಿಮ್ಮ ವರ್ಕ್ ಬಗ್ಗೆ ಎಷ್ಟು ಖುಷಿ ಅನಿಸ್ತು ನಿಮಗೆ? ಮೇಡಮ್, ತುಂಬ ಅಂದರೆ ತುಂಬ, ಐ ಆಮ್ ವೆರಿ ಸ್ಯಾಟಿಸ್ಫೈಡ್, 100%. ಐ ಆಮ್ ವೆರಿ ಕಾನ್ಫಿಡೆಂಟ್, ಐ ಆಮ್ ವೆರಿ ಸ್ಯಾಟಿಸ್ಫೈಡ್. ನನ್ನ ಕೆಲಸನ ನಾನು ತೋರಿಸಿದ್ದೀನಿ ಮೇಡಮ್. ನೀವು ಏನು ಅಂತಂದರೆ, ಆಡಿಯನ್ಸ್ ಆದರೂ ನೀವು ದಯವಿಟ್ಟು ಒಂದ್ಸಲಿ ನೋಡಿ, ನನ್ನ ಕೆಲಸದ ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತಲೂ ಹೇಳ್ಬೋದು, ಬಟ್ ನಿಮ್ಗೊಂದ್ಸಲ ಅದು ಉತ್ಪ್ರೇಕ್ಷೆ ಅನಿಸುತ್ತೆ, ಇವನೇನೋ ಮೂವಿ ಮಾಡಿದಾನೆ ಹೇಳ್ತಾನೆ ಅಂತ ಅನಿಸುತ್ತೆ. ಬಟ್ ಬೇಡ, ನೀವೇ ಡೈರೆಕ್ಟಾಗಿ ಥಿಯೇಟ್ರಲ್ಲಿ ನೀವು ಒಂದು ಮೂವಿ ನೋಡಿ, ಒಂದು ಹೊಸ ಪ್ರಯತ್ನ ಮಾಡಿದ್ದೀನಿ,
ನಿಮಗೆ ಗೊತ್ತಾಗುತ್ತೆ ನಾನು ಯಾವ ಥರ ಪಿಕ್ಚರ್ ಮಾಡಿದ್ದೀನಿ, ಎಷ್ಟು ಎಫೆಕ್ಟಿವ್ ಆಗಿ ಮಾಡಿದ್ದೀನಿ, ಎಷ್ಟು ಎನರ್ಜಿ ಇದೆ, ಎಷ್ಟು ಪ್ಯಾಷನ್ ಇದೆ ಮೂವಿನಲ್ಲಿ ಅನ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಒಂದ್ಸಲ ದಯವಿಟ್ಟು ನೀವು ಮೂವಿ ನೋಡಲೇಬೇಕು. ಓಕೆ, ಸೊ ಹಾಗೆ ಹಾಗೆ ಕಾನ್ಸೆಪ್ಟ್ ಬಗ್ಗೆ ನಾವು ಇನ್ನೊಂದು ಕೇಳಬೇಕು. ಏನಂತಂದರೆ ಕೆಲವರಿಗೆ ಚಿಕ್ಕ ವಯಸ್ಸಿಂದ ನಡೆದಿರುವಂಥ ಘಟನೆಗಳು, ಮನೆಯ ವಾತಾವರಣ ಕೂಡ ಮುಂದೆ ಫ್ಯೂಚರಲ್ಲಿ ಎಕ್ಸಾಕ್ಟ್ಲಿ 100% ಇದು ಫ್ಯೂಚರಲ್ಲಿ ಸೈಕಲಾಜಿಕಲ್ ಪ್ರಾಬ್ಲಮ್ ಆಗಿ ಕೂಡ ಕನ್ವರ್ಟ್ ಆಗ್ಬೋದು. ಅಬ್ಸೊಲ್ಯೂಟ್ಲಿ. ಸೊ ಅಂದರೆ ಈ ಥರದ್ದೆಲ್ಲ ಒಂದು ಕಂಟೆಂಟ್ ಸಿನಿಮಾದಲ್ಲಿ ನಾವು ನೋಡ್ಬೋದಾ? ಅಫ್ಕೋರ್ಸ್ ಇದೆ ಮೇಡಮ್, ಅಫ್ಕೋರ್ಸ್ ಇದೆ. ಆ ಸೈಕಾಲಜಿಕಲ್ ಇಶ್ಯೂಸ್ಗಳನ್ನೆಲ್ಲ ನಾನು ಇಲ್ಲಿ ತಂದಿದ್ದೀನಿ. ಓಕೆ. ಬಿಕಾಸ್ ಏನು ಅಂತಂದ್ರೆ ನಾನು ಮೊದಲೇ ನಿಮ್ಗೆ ಹೇಳ್ದಂಗೆ ಆ ಸೊಸೈಟಿ ಏನು ಮಾಡುತ್ತೆ, ಅವ್ರಿಗೆ ಒಂದಿಷ್ಟು ಅಸಹನೆ ಬರೋ ಥರ ನಡ್ಕೊಳ್ತಾ ಇರುತ್ತೆ. ಅವ್ರಿಗೆ ಸಿಗಬೇಕಾದ ಕರೆಕ್ಟಾಗಿ ಒಂದು ಸಪೋರ್ಟ್ ಸಿಗ್ತಾ ಇರಲ್ಲ. ಒಂದು ಮಾರಲ್ ಸಪೋರ್ಟ್ ಆಗಿರ್ಬೋದು, ಒಂದು ಎಮೋಷ್ನಲ್ ಸಪೋರ್ಟ್ ಆಗಿರ್ಬೋದು, ಈ ಥರದ್ದೆಲ್ಲ ಸಿಗ್ತಾ ಇರಲ್ಲ ಅವ್ರಿಗೆ. ಅವ್ರಿಗೆ ಸಿಗಬೇಕಾದದ್ದು ಸಿಗ್ತಾ ಇರಲ್ಲ, ಸಿಗಬೇಕಾದದ್ದು ಸಿಗ್ತಾ ಇರಲ್ಲ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಇವರು ಯೂತ್ಸು ಒಂದಿಷ್ಟು ಜನ ದಂಗೆ ಹೇಳ್ತಾರೆ, ಹೇಳಬೇಕಾಗತ್ತೆ, ಅದೇನು ಮಾಡೋಕೆ, ಸಮಟೈಮ್ಸ್ ಅದು ಆಗಿ ಆಗುತ್ತೆ. ಸೊ ಹಂಗಾಗಿ ಇದು ಇವೆಲ್ಲ ನಾವು ನೋಡ್ಕೊಂಡು ಬಂದಿದ್ದೀವಲ್ಲ. ಸೊ ಆ ಥರದ್ದು ಸೈಕಾಲಜಿ ಇಶ್ಯೂಸ್ಗಳನ್ನೆಲ್ಲ 100% ತಂದಿದ್ದೀನಿ. ಅವೆಲ್ಲ ಒಂದು ಸ್ವಲ್ಪ ಮೆಂಟಲ್ ಇಲ್ನೆಸ್, ಆಮೇಲೆ ಕಂಪಲ್ಸಿವ್ ಡಿಸಾರ್ಡರ್ಸ್ಗಳೆಲ್ಲ ಇರುತ್ತೆ. ಆ ಥರದ್ದು ಡಿಸಾರ್ಡರ್ಸು ನಮ್ಮ ಯೂತ್ಸ್ಗಳಿಗೆ ತುಂಬ ಇದೆ ಮೇಡಮ್. ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ ಅದನ್ನೆಲ್ಲ, ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಬಟ್ ಏನು ಅಂದರೆ ಕೆಲವು ಯೂತ್ಸ್ಗಳು ತೋರಿಸ್ಕೋತಾರೆ, ಕೆಲವು ಯೂತ್ಸ್ಗಳು ತೋರಿಸ್ಕೊಳ್ಳಲ್ಲ. ಅದು ಒಳಗಡೆನೆ ಅವ್ರಿಗೆ ಕೊರಿತಾ ಇರುತ್ತೆ ಅವ್ರಿಗೆ, ಅದು ಆ ಡಿಸ್ಸಾಟಿಸ್ಫ್ಯಾಕ್ಷನ್ ಅನ್ನೋದು, ಆ ಪೈನ್ ಅನ್ನೋದು, ಸಫ್ರಿಂಗ್ಸು, ಆ ಸ್ಟ್ರಗಲ್ಸು, ಅದೆಲ್ಲ ಒಳಗಡೆ ಕೊರೆದು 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 ಅದು ಹೊರಗಡೆ ಬರಲಿಲ್ಲ ಅಂತಂದರೆ ಅವ್ರು ಒಂದು ಎಲ್ಲ ಒಂದು ಕಡೆ ಇದು ದೊಡ್ಡದಾಗಿ ಬ್ಲಾಸ್ಟ್ ಆಗಿಬಿಡತ್ತೆ, ಬ್ಲಾಸ್ಟ್ ಆಗುತ್ತೆ. ಅದಕ್ಕೇನು ಅಂತಂದರೆ ನನ್ನ ಹೇಳೋದು ಅಂದರೆ ಕೋಪ ಮಾಡ್ಕೊಳ್ದೇ ಇರೋದು ತಪ್ಪು, ಕೋಪ ತೀರಾ ಮಾಡ್ಕೊಳ್ಳೋದು ತಪ್ಪು. ಒಂದ್ಸಲ ನೀವು ನಿಮ್ಮ ಒಳಗಡೆ ಇರೋ ವಿಷನ ಹೊರಗಡೆ ಹಾಕ್ತಾ ಇರಬೇಕು, ಖಾಲಿ ಆಗ್ತಾ ಇರಬೇಕು. ಇಲ್ಲದೆ ಹೋದ್ರೆ ಅದು ಒಳಗಡೆ ಅದು ನಿಮ್ಮನ್ನ ಡ್ಯಾಮೇಜ್ ಮಾಡ್ತಾರೆ. ಸೊ ನಿಮ್ಮ ಒಂದು ಕಾನ್ಫಿಡೆನ್ಸ್ ನೋಡ್ತಾ ಇದ್ರೆ ಬಹುಶಃ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ಗೊತ್ತಾಗುತ್ತೆ. ಟ್ರೈಲರ್ ನೋಡಿದ್ರು ಕೂಡ ಗೊತ್ತಾಗುತ್ತೆ, ಅದೇ ನೀವೇ ನೋಡಿ ನೀವೇ ಹೇಳಬೇಕು, ವರ್ಕ್ ಚೆನ್ನಾಗಿ ಬಂದಿದೆ. ಸೊ ಈ ಸಿನಿಮಾ ಸಕ್ಸಸ್ ಆಗಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ. ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಬಯಸ್ತಾರೆ ಆ್ಯಸ್ ಅ ಡೈರೆಕ್ಟರ್, ಈ ಮೂವಿ ಯಾಕೆ ನೋಡಬೇಕು ಅಂತ? ಡನ್ ಮೇಡಮ್. ಅದೇ ಈಗ ನಿಮ್ಗೆ ಹೇಳ್ದಂಗೆ ಒಂದು ಇವತ್ತಿನ ನಮ್ಮ ಯೂತ್ಸನ್ನ ಕಾಡ್ತಾ ಇರೋ ಒಂದು ಎಮೋಷ್ನಲ್ ಇಶ್ಯೂಸ್ ಇದು, ಮೇನ್ ಪ್ರಿಯಾರಿಟಿ ಇದು ಇಶ್ಯೂಸ್ ಇದು. ಜೊತೆಗೆ ಒಂದು ಸ್ಟ್ರಾಂಗು ಕಂಟೆಂಟ್ ಇದೆ, ಸ್ಟ್ರಾಂಗು ವೆರಿ ಸ್ಟ್ರಾಂಗ್ ಸ್ಕ್ರೀನ್ ಪ್ಲೇ ಇದೆ, ಫೋರ್ಸ್ಫುಲ್ ಡೈಲಾಗ್ಸ್ ಇದೆ, ಒಂದು ವಿಜುವಲ್ಲಿ ನಿಮಗೆ ಅಪೀಲ್ ಆಗೋ ಥರ ಮೇಕಿಂಗ್ ಇದೆ, ಸೂದಿಂಗ್ ಮ್ಯೂಸಿಕ್ ಇದೆ, ಆ್ಯಕ್ಷನ್ ಇದೆ, ಆಯಿತಾ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ, ವೈಲೆನ್ಸ್ ಇದೆ, ಕ್ರೈಮ್ ಇದೆ, ಈ ಥರ ಎಲ್ಲ ರಸಗಳು ಇದೆ ಮೇಡಮ್, ಎಲ್ಲ ರಸಗಳು ಇದೆ. ನಿಮ್ಗೆ ಈ ಮೂವಿ ನೋಡ್ತಾ ಇದ್ರೆ ನಿಮ್ಗೆ ಒಂದು ಕ್ಷಣ ಎಲ್ಲೂ ಬೋರ್ ಆಗೋಲ್ಲ. 2 hours ಸಮಥಿಂಗ್ ಇದೆ, ನಿಮಗೆ ಒಂದು ಕ್ಷಣ ಎಲ್ಲೂ ಬೋರ್ ಆಗೋಲ್ಲ. ಮೂವಿ ನಿಮ್ಗೆ ಹಂಗೆ ನೋಡ್ಸ್ಕೊಂಡು ಹೋಗುತ್ತೆ. ನೀವು ಒಳಗಡೆ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದಾಗ ನೀವು ಖಂಡಿತ ನೀವು ಮೈ ಮರಿತೀರಿ, ಈ ಪಿಕ್ಚರ್ ಯಾಕಪ್ಪ ಬಂದೆ ಅಂತ ನೀವು ಒಂದು ಕ್ಷಣ ನಿಮ್ಮ ಮೈಂಡ್ಗೆ ಬರಲ್ಲ ಮೇಡಮ್. ನಾನು ನಿಜವಾಗ್ಲೂ ನನ್ನ 100% ನಾನು ಗ್ಯಾರಂಟಿ ಕೊಡ್ತೀನಿ, ನಿಮಗೆ ಒಂದು ಮೆಸೇಜು ತಲುಪುತ್ತೆ, ಅಟ್ ದ ಸೇಮ್ ಟೈಮ್ ನಿಮಗೆ ಎಂಟರ್ಟೈನ್ಮೆಂಟ್ ಇದೆ, ಪಕ್ಕ ಎಂಟರ್ಟೈನ್ಮೆಂಟ್ ಇದೆ. ಎಕ್ಸಾಕ್ಟ್ಲಿ. ನಾನು ಇಲ್ಲಿನೊಂದು ನಿಮ್ಮ ಮೂವಿ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ನೀವೇನು ಹೇಳಿದ್ರೆ ನನ್ನ ಟಿಕೆಟ್ ಪ್ರೈಸ್ ನಾನು ವಾಪಸ್ ಕೊಡ್ತೀನಿ, ನನ್ನ ಕಡೆಯಿಂದ ಗ್ಯಾರಂಟಿ. ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಟಿಕೆಟ್ ಹಾಗಿದ್ರೆ ತುಂಬಾ ಕಾನ್ಫಿಡೆಂಟ್ ಆಗಿದೆ, ಕಾನ್ಫಿಡೆನ್ಸ್ ಯಾವಾಗ್ಲೂ ಸದಾ ಹೀಗೆ ಇರ್ಲಿ. ಸೊ ಫಸ್ಟ್ ಡೈರೆಕ್ಷನ್ ಸಿನಿಮಾ ಆಂಗರ್, ಸೊ ಸಕ್ಸಸ್ ಕಾಣಲಿ, ಹಿಟ್ ಕಾಣಲಿ, ನಿಮ್ಗೆ ಒಂದು ಬ್ರೇಕ್ ಈ ಸಿನಿಮಾದಿಂದ ಮತ್ತಷ್ಟು ಹೊಸ ಸಿನಿಮಾಗಳು ಮಾಡೋದಕ್ಕೆ ಇದೊಂದು ಸಿನಿಮಾ ಪ್ರೇರಣೆ ಆಗಲಿ ಅಂತ ವಿಶ್ ಮಾಡ್ತಾ ಕಾರ್ಯಕ್ರಮಕ್ಕೆ ಬಂದು ಆಂಗರ್ ಸಿನಿಮಾದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಶೇರ್ ಮಾಡ್ಕೊಂಡಿದ್ದೀರಾ. 20th ರಿಲೀಸ್ಗೆ ಸಿನಿಮಾ ಪ್ಲಾನ್ ಮಾಡ್ಕೊಂಡು 20th ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ. ನಮ್ಮಂಥ ಹೊಸ ಯುವಕರನ್ನ, ಹಾರ್ಡ್ ವರ್ಕರ್ಸ್, ವಿ ಆರ್ ಆಲ್ ಹಾರ್ಡ್ ವರ್ಕರ್ಸ್, ನಮ್ಗೆ ಯಾವ ಬ್ಯಾಕ್ಗ್ರೌಂಡು ಇಲ್ಲ, ಸಪೋರ್ಟು ಇಲ್ಲ, ನಾವೆಲ್ಲ ಒಂದು ತುಂಬ ಕೆಳವರ್ಗದಿಂದ ತುಂಬ ಸ್ಟ್ರಗಲ್ ಮಾಡ್ಕೊಂಡು ತುಂಬ ಹಾರ್ಡ್ ವರ್ಕ್ ಮಾಡಿಕೊಂಡು ಈ ಒಂದು ಮಟ್ಟಕ್ಕೆ ಬಂದಿದ್ದೀವಿ. ನಮ್ಮನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ನಮಗೆ ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳಿದೆ, ಒಳ್ಳೊಳ್ಳೆ ಮೂವಿಗಳಿದೆ, ಖಂಡಿತ ಮಾಡ್ತೀವಿ. ಇದಕ್ಕೆಲ್ಲ ಕಾರಣ ನೀವು ಸಪೋರ್ಟ್ ಮಾಡಬೇಕು. ಖಂಡಿತ, ಕಂಟೆಂಟ್ ಚೆನ್ನಾಗಿದ್ದರೆ ಜನ ಖಂಡಿತವಾಗೂ ಚಿತ್ರನ್ನ ಗೆಲ್ಲಿಸ್ತಾರೆ. ಆ ಒಂದು ಸಕ್ಸಸ್ ನಿಮಗೆ ಸಿಗಲಿ ಅಂತ ವಿಶ್ ಮಾಡ್ತಾ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ವೆರಿ ಮಚ್.